ಮಳೆಯಿಂದಾಗಿ ಭಾಳ ಲಾಸ್ ಆಗ್ತಿದೆ ಸರ್, ಭಾಳ. ಏನು ಮಾಡಿದ್ರು ಬರೀ ರೈತರದ್ದು ಅಂದರೆ ಬರೀ ಕಷ್ಟ ಸರ್. ಏನು ಮಾಡಿದ್ರು ಕೈಗಡ ಸಾಲ ಅಲ್ಲಿ ಇಲ್ಲಿ, ಬ್ಯಾಂಕ್ ಸಾಲ ಅಲ್ಲಿ ಇಲ್ಲಿ ತಂದಿರ್ತೀವಿ. ಎಕರೆಗೆ 40-50 ಸಾವಿರ ರೂಪಾಯಿವರೆಗೆ ಖರ್ಚು ಬಂದಿರ್ತದೆ ಸರ್. ಈಗ ಕೊಯ್ಯೋಕ್ಕೆ ಹೋದ್ರೆ ಒಂದು 10,000 ರೂಪಾಯಿ ಮಾಲೂ ಆಗೋದು ಸರ್, ಎಲ್ಲ ಮೊಳಕೆ ಆಗಿಬಿಟ್ಟಿದೆ ಸರ್. ರೈತರದ್ದು ಯಾವಾಗ ನೋಡಿದ್ರೆ ಬರೀ ಇದೇ ಸಮಸ್ಯೆ ಆಗಿದೆ ಸರ್. ಈ ಟೈಮ್ನಾಗ ಮಳೆ ಬರಬಾರ್ದಿತ್ತು ಬಂದೈತಿ, ಅದರಿಂದ ಭಾಳ ನಷ್ಟ ಸರ್ ರೈತರಿಗೆ. ಪ್ರತಿಯೊಂದು ರೈತರಿಗೆ ಭಾಳ ಸಾಕಷ್ಟ ಅಲ್ಲಿ ಇದೆ. ನಾವು ಎಕರೆಗೆ ಏನಿಲ್ಲದ್ರು ಒಂದು 50,000 ರೂಪಾಯಿ, 50-60,000 ರೂಪಾಯಿ ಖರ್ಚು ಇದ್ದೇ ಇರ್ತದೆ ಸರ್. ಎಕರೆಗೆ 17,000 ರೂಪಾಯಿ ಲವಣಿ ಸರ್. ಅದರಿಂದ ನೋಡಿದ್ರೆ ಗೊಬ್ಬರ ಎಲ್ಲ ಹಾಕಿದರೆ ಗೊಬ್ಬರ 2,500 ರೂಪಾಯಿ ಕ್ವಿಂಟಲ್ ಗೊಬ್ಬರ. ಡೀಸೆಲ್ ರೇಟು ನೋಡಿದರೆ ಮುಕ್ಕಳ ರೇಟ್, ಡೀಸೆಲ್ ರೇಟು 100 ರೂಪಾಯಿ ಹತ್ರ ಡೀಸೆಲ್ ಹಾಕಿ ಹೊಡೆದಿವಿ. ಪೆಟ್ರೋಲ್ ನೋಡಿದರೆ ಮುಕ್ಕಳ ಪೆಟ್ರೋಲ್ದು ಅದು ಖರ್ಚು. ಹಂಗಾಗಿ ಭಾಳ ನಷ್ಟ ಸರ್ ರೈತರದ್ದು. ಒಂದು 5 ಎಕರೆ ಐತೆ ಸರ್, ಭಾಳ ಲಾಸ್ ಆಗಿತ್ತು. ಹಾಂ, ಮಳೆ ಬಂದು ಭಾಳ ನಷ್ಟ ಸರ್. ಏನು ಮಾಡೋಕ್ಕೂ ಆಗ್ತಾಯಿಲ್ಲ ಸರ್. ಹಂಗಾಗ್ಬಿಟ್ಟು ಅಧಿಕಾರಿಗಳು ಯಾರು ತಿರುಗಿ ನೋಡಿಲ್ಲ ಸರ್. ನಮ್ಮ ಅದಪ್ಪ ಕಡೆಗೆ ಯಾರೂ ತಿರುಗಿ ಬಂದಿಲ್ಲ. ನಿನ್ನೆ ಡಿ ಸಾಹೇಬ್ರು ಏನೋ ಬಂದಿದ್ರಂತೆ. ಡಿ ಸಾಹೇಬ್ರು ಬಂದಿದ್ರೆ ಆಚೆ ಕಡೆ ದಾರಿಯಲ್ಲಿ ನೋಡ್ಕೊಂಡು ಹೋಗಿದ್ದಾರೆ ಸರ್. ಪಾಪ ಅವರು ಬಂದರೆ ಬಂದು ಎಲ್ಲೆಲ್ಲಿ ಏನಾಗಿತ್ತು ಅನ್ನೋ ತೆಗೆದ ನೋಡ್ಕೊಂಡು ಹೋಗಿದ್ದಾರೆ ಸರ್. ಸಾಕಷ್ಟು ಕಡೆಗೆ ನೋಡಿದ್ದಾರೆ. ಎಲ್ಲ ಪಾಪ ಒಬ್ಬರೇ ಇರ್ತಾರೆ ಎಲ್ಲ. ಏನು ಪರಿಹಾರ ಬೇಕಾಗ ಸರ್ ಅದ್ರ ಸಲುವಾಗಿ? ಪರಿಹಾರ ಕೊಟ್ಟರೆ ಹಂಗೆ ಒಂದು ಸ್ವಲ್ಪ ಸಾಲ ಸುಳ್ಳು ಇರೋವರ ಅರ್ಕೋಬೋದು ಸರ್. ಹಂಗಾಗಿ ನಮ್ಮ ಹೆಸರು ತಿಮ್ಮಳೆ ಅಂತ ಸರ್. ಓಟಿಗಾದರೆ ಬರ್ತಾರೆ ಸರ್, ಊರೂರಿಗೆ ಅದಕ್ಕಂತ ಗುಂಪು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಸರ್. ಈ ನಷ್ಟ ಬಂದ್ರೆ ಯಾರೂ ಬರೋಲ್ಲ ಸರ್. ಎಷ್ಟು ಲಾಸ್ ಆದರೂ ಯಾರು ನೋಡ್ಕೊಳಲ್ಲ ಸರ್. ಅಧಿಕಾರಿಗಾರ ಯಾರು ತಿರುಗಿ ನೋಡೋಲ್ಲ ಸರ್. ಓಟಿಗಾದರೆ ಹಂಗೆ ಬಂದುಬಿಡ್ತಾರೆ ಸರ್ ಊರಿಗೆ ಗ್ಯಾಂಗ್ ಕಟ್ಕೊಂಡು. ಏನಾಗಿದೆ ಎಲ್ಲ ಭತ್ತ ಎಲ್ಲ ನಾಶ ಆಗಿದೆ ಅಲ್ಲ ಸರ್, ಪೂರ್ತಿ ಎಲ್ಲ ನಾಶ ಆಗಿದೆ ಸರ್. ಎಲ್ಲ ನಷ್ಟ ಸರ್. ಸರ್ಕಾರ ನೋಡ್ಬೇಕು ಸರ್, ಅಧಿಕಾರಿಗಳು ಬಂದು ನಮ್ಗೆ ಪರಿಹಾರ ಕೊಡ್ಬೇಕು ಸರ್. ಓಟಿಗಾದರೆ ಬರ್ತಾರೆ ಸರ್. ಇಲ್ಲ ಸರ್, ಎಲ್ಲ ನಷ್ಟ ಸರ್. ಇದು ಕಟಾವು ಮಾಡೋಕ್ಕೂ ಬರಲ್ಲ ಸರ್, ಎಲ್ಲ ನಾಶ ಸರ್. ಎಲ್ಲ ಮೊಳಕೆ ಬಂದವ ಇವಾಗ, ಕಟಾವು ಮಾಡೋಕ್ಕೂ ಬರಲ್ಲ. ನೀರು ಯಾವಾಗ ಹೋಗ್ತಾವ ಗೊತ್ತಿಲ್ಲ. ಎಲ್ಲ ಲಾಸ್ ಆಗಿದೆ ಸರ್. ಎರಡು ಮೂರು ದಿನ ಮಳೆ ಹಿಂಗೆ ಇದ್ರೆ ಎಲ್ಲ ನಷ್ಟ ಸರ್. ಏನಿದ್ರು ಒಂದು ಎಕರೆಗೆ 50,000 ರೂಪಾಯಿ ಲಾಸ್ ಆಗಿದೆ ಸರ್. ನಮಗೆ 5 ಎಕರೆ ಐತೆ ಸರ್, 2.5 ಲಕ್ಷ ಲಾಸ್ ಆಗಿದೆ ಸರ್.